ಐ ಆಮ್ ಸೋ ಸಾರಿ, ಐ ಆಮ್ ಹೆಲ್ಡ್ ಅಪ್ ವಿತ್ ಸಮ್ ವರ್ಕ್. ನಾನು ಬರೋಕ್ಕಾಗಲ್ಲ. ಆದಷ್ಟು ಬೇಗ ನಮ್ಮನೇಲೇ ಒಂದು ಪಾರ್ಟಿ ಅರೇಂಜ್ ಮಾಡ್ತೀನಿ, ಎಲ್ಲರೂ ಇಲ್ಲಿ ಸೇರೋಣ. Doing this. Anika, eddelu. No, auntie. I'm actually concerned now. Nimna poojege invite maro nebdalli nimmatra maatadana anta bande. Adre neevu nim kamaling support martidira. Why, auntie? Nan mel yen koopa nimge? Anika, modlu mele eddelu. Eddelu mele. ನಂಗೀಗ ನನ್ನ ಮಾಮ್ ಸಪೋರ್ಟ್ ಇಲ್ಲ, ಹೀಗೆ ಹೋದ್ರೆ ಐ ಹ್ಯಾವ್ ಟು ಎಂಡ್ ಮೈ ಲೈಫ್. ಅನಿಕಾ, ಅನಿಕಾ ಹುಚ್ಚುಚ್ಚಾಗೆಲ್ಲ ಮಾತಾಡ್ಬೇಡ. ಯಾರು ಹೇಳಿದ್ದು ನಿನಗೆ ನಾನು ಕಮಲಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ? ಯಾವತ್ತಿದ್ರೂ ಅವಳು ನನ್ನ ಕಣ್ಣಿಗೆ ಮೋಸಗಾತೀನಿ. ನನ್ನ ಕಾಲು ಉಗುರಿಗೂ ಸಮ ಅಲ್ಲ ಅವಳು. ರಂಗೋಲಿ ತುಂಬಾ ಚೆನ್ನಾಗಾಗಿದೆ. ಗೌರಿ ಅಮ್ಮ ಅವ್ರು ಬಂದಾಗಿಂದ ಈ ಮನೆ ಕಳೆನೇ ಬದಲಾಗ್ಬಿಟ್ಟಿದೆ ಅಲ್ಲ ಅಮ್ಮ. ನೀನ್ ಹೇಳ್ತಾರೋದು ನಿಜ ಕಣೆ. ಅರೆ, ಈ ತೋರಣ ಎಲ್ಲ ಯಾರು ನೋಡ್ಕೋತಾ ಇರೋದು? ನಾನೇ ಅಮ್ಮೋರೆ. ಸರಿ ಹಾಕೋಕಮ್ಮ. ಆಯ್ತು, ನೀಟಾಗಿ ಹಾಕು. ಆಯ್ತಮ್ಮೋರೆ. ಪುರೋಹಿತ್ರು ಹೇಳಿರೋ ಸಾಮಾನ್ಯ ತಂದಾಯ್ತಾ? ಹ್ಮ್, ಎಲ್ಲ ಅರೇಂಜ್ ಆಗಿದೆ. ಸರಿ ಮಾ. ಬಟ್ ನೀವಿವಾಗ ಅವಳನ್ನ ಮನೆಗೆ ಕರ್ಸ್ಕೊಂಡಿದ್ದೀರಲ್ಲ ಆಂಟಿ. ಮನೆಗೆ ಕರ್ಸ್ಕೊಂಡ್ರೇನಂತೆ? ನೀನ್ ಮೊದ್ಲು ಕೂತ್ಕೋ ಹೇಳ್ತೀನಿ, ಕೂತ್ಕೋ. ನಾನು ಅವಳನ್ನ ಕ್ಷಮಿಸಿ ಸೊಸೆ ಅಂತ ನಮ್ಮ ಮನೆ ತುಂಬಿಸ್ಕೊಂಡಿದ್ದೀನಿ ಅಂತನಾ? ನೋ ಚಾನ್ಸ್. ಕಮಲಿ ವಿರುದ್ಧ ನಾನು ಏನೇ ಹೇಳಿದ್ರು ಋಷಿ ಅಪ್ಸೆಟ್ ಆಗ್ತಾನೆ. ಈಗಾಗಲೇ ಅವನು ಮನೆ ಬಿಟ್ಟು ಹೋಗೋ ಮಟ್ಟಕ್ಕೂ ಹೋಗಿದ್ದ, ಅದು ನಿನಗೂ ಗೊತ್ತು. ನಾನೀಗ ಏನೇ ಮಾಡಿದ್ರು ಅವನಿಗೆ ನನ್ನ ಮೇಲೆ ಅನುಮಾನ ಬರುತ್ತೆ. ಅದು ಬರಬಾರ್ದು ಅಂತಾನೆ ನಾನು ಈ ರೀತಿ ನಡ್ಕೊಂಡಿದ್ದು. ನಾನು ಪೂಜೆಗೆ ಬರೋದಿಲ್ಲ ಅಂತ ಹೇಳೋದಕ್ಕೆ ಮುಖ್ಯ ಕಾರಣನೂ ಇದೇನೆ. ಏನು? ಅಲ್ಲಿಗೆ ಬಂದು ಋಷಿ ಮತ್ತು ಕಮಲಿ ಒಟ್ಟಿಗೆ ಇರೋದನ್ನ ನೋಡ್ಕೊಂಡಿರೋಕ್ಕಾಗಲ್ಲ. ಥ್ಯಾಂಕ್ ಗಾಡ್, ಐ ಜಸ್ಟ್ ನ್ಯೂ ಇಟ್ ಆಂಟಿ. ಯಾವತ್ತು ಬದಲಾಗಲ್ಲ ಅಂತ ನನಗೆ ಗೊತ್ತಿತ್ತು. ಆದ್ರೆ ನಡೆದಿದ್ದೆಲ್ಲ ನೋಡಿ
ಬಟ್ ನಿಮ್ಮ ಮಾಮ್ ಅಂದರೆ ನನಗೆ ಸ್ವಲ್ಪ ಅಷ್ಟಕ್ಕಷ್ಟೇ. ಡೋಂಟ್ ಫೀಲ್ ಬ್ಯಾಡ್. ನೋ ನೋ ಆಂಟಿ, ಐ ಟೋಟಲಿ ಅಂಡರ್ಸ್ಟ್ಯಾಂಡ್. ಮಾಮ್ ಕೆಲವೊಂದ್ಸಲ ಹಾಗೆ ಆಡ್ತಾರೆ. ಆದರೆ ನೀನ್ ನಮ್ಮ ಮನೆ ಸೊಸೆಯಾಗಿ ಬರೋದ್ರಲ್ಲಿ ನನಗೆ ಯಾವ ಒಬ್ಜೆಕ್ಷನ್ನು ಇಲ್ಲ. ಥ್ಯಾಂಕ್ ಯು ಸೋ ಮಚ್ ಆಂಟಿ. ಹಾಗೆ ಕಮಲಿ ಅವರಮ್ಮ ತುಂಬ ಒಳ್ಳೆಯವರು. ಅವರಂದರೆ ನನಗೆ ಯಾವ ಪ್ರಾಬ್ಲಮೂ ಇಲ್ಲ. ಈ ಹುಡುಗಿನೇ ಹುಡುಗನ ಮನೆಗೆ ಬರುವಾಗ ಆ ಥರ ಲಂಗ ದಾವಣಿ ಹಾಕ್ಕೊಂಡು ಎರಡು ಜಡೆ ಹಾಕ್ಕೊಂಡು ಯಾರಾದರೂ ಬರ್ತಾರ? ಮಿನಿಮಮ್ ಕಾಮನ್ ಸೆನ್ಸ್ ಇಲ್ಲ ಅವಳಿಗೆ. ಐ ಆಮ್ ಹೆಲ್ಪ್ಲೆಸ್. ನಾನೇನಾದರೂ ಹೇಳಿದ್ರೆ ಋಷಿ ಬೇಜಾರು ಮಾಡ್ಕೋತಾನೆ. ಅನಿಕಾ, ನೀನೇ ಏನಾದರೂ ಮಾಡಿ ಅವರಿಬ್ಬರನ್ನ ದೂರ ಮಾಡೋಕ್ಕಾಗತ್ತಾ ಅಂತ ನೋಡು. ಈ ಮಾತು ಸಾಕು ಆಂಟಿ, ನೀವೊಬ್ಬರು ನನ್ನ ಜೊತೆಯಲ್ಲಿರಿ, ನಾನು ಏನು ಬೇಕಾದರೂ ಮಾಡ್ತೀನಿ. ಕಮಲಿ, ಎಷ್ಟು ಮುದ್ದ ಕಾಣ್ತಿದ್ಯಮ್ಮ, ನನ್ನ ದೃಷ್ಟಿನೇ ತಾಕತ್ತೆ ನಿನಗೆ. ನೀನು ಒಂದು ದಿವಸ ಇಲ್ಲದೆ ಇರೋದು ನನಗೆಷ್ಟು ಬೋರ್ ಆಗೋಯ್ತು ಗೊತ್ತಾ? ಬಾ, ಜ್ಯೂಸ್ ಕೊಡು ಎಲ್ಲಾರ್ಗು. ರಿಷಿ, ತಗೋಪ್ಪ ಜ್ಯೂಸ್. ಕೊಡಿಯಕ್ಕ, ನಾನು ಕೊಡ್ತೀನಿ. ಕಮಲಿ, ನೀನೀಗ ಮಹಾಜನ್ ಮನೆತನದ ಮೊಮ್ಮಗಳು. ನೆನಪಿದೆ ತಾನೆ? ಆದ್ರೆ ನಂತೆ ಜ್ಯೂಸ್ ಕೊಡ್ಬಾರ್ದಾ? ಜಸ್ಟ್ ನಿಮ್ಮ ಅಪ್ಪ ಅಮ್ಮನ ಜೊತೆ ಕೂತ್ಕೊಂಡು ಪೂರ್ತಿ ಪೂಜೆ ನೋಡು, ಅಷ್ಟು ಸಾಕು. ಬರೀ ನೋಡದಯ್ಯ ಅಷ್ಟೇನಾ? ಕೆಲಸ ಏನು ಮಾಡಬಾರ್ದಾ? ಇಲ್ಲ. ಅಯ್ಯೋ, ಉಲ್ಟಾ ಹುಡುಗಿ ಕಣಪ್ಪ ರಿಷಿ ಇದು. ಕರೆಕ್ಟ್ ಆಗಿ ಹೇಳಿದ್ರಿ ಅಜ್ಜಿ. ಜ್ಯೂಸ್ ತಗೋ, ಕೊಡಿ ಎಲ್ಲಾರು. ಕಮ್ಮಿಯವ್ರ ಅಜ್ಜಿ ಒಂದಿನಕ್ಕೆ ಬೋರು ಅಂತಿದಾರಲ್ಲ, ಇನ್ನು ನಾನು ನಿಮ್ಮನ್ನ ಪರ್ಮನೆಂಟ್ ಆಗಿ ಹೊತ್ಕೊಂಡು ಹೋಗ್ತೀನಲ್ಲ, ಆಗೇನ್ ಮಾಡ್ತಾರಂತ? ಹಾ, ಅವರು ವಾರಕ್ಕೆ 4 ದಿನ ಬಂದು ಅಲ್ಲೇ ಇರ್ತಾರೆ. ಎಲ್ಲಿ ಹೋದ್ರೂ ಮಾತು ಮುಗಿಯಲ್ಲ, ಸುಮ್ಮನೆ ಬರೋದಕ್ಕಾಗಲ್ವಾ? ಬನ್ನಿ ಗುರುಗಳೆ, ಬನ್ನಿ ಒಳಗಡೆ. ಕಮಲಿ ಮುಖದಲ್ಲಿ ಸಮಾಧಾನ ಇತ್ತೀಚೆಗೆ ಕಾಣ್ತಿರೋದಲ್ವಾ? ಹೌದು ರಚನಾ,
ಈ ಮನೆಯಲ್ಲಿ ಏನೇ ಫಂಕ್ಷನ್ ಆದರೂ ಎಲ್ಲದಕ್ಕೂ ಅವಳೆ ಓಡಾಡ್ತಿದ್ಲು. ಮೊದಲನೇ ಸಲ ಅವಳೆ ಪೂಜೆ ಕೂತಿಯಾಳೆ. ಪೂಜೆ ಶುರು ಆಗ್ತಿದೆ, ಮಾತಾಡಬೇಡಿ. ಅಣ್ಣ, ಅದಕ್ಕೆ ನಾನೇ ಮಾತಾಡಿಸಿದ್ದು. ಆದರೂ ಪೂಜೆ ಟೈಮಲ್ಲಿ ಮಾತಾಡಬಾರ್ದು ಅಂತ ಗೊತ್ತಿಲ್ಲ ಅವಳಿಗೆ. ಹದಿನೆಂಟು ವರ್ಷಗಳಿಂದ ನಾನು ನೋಡ್ಬೇಕು ಅಂತ ಕಾಯ್ತಾ ಇದ್ದಿದ್ದನ್ನ ಈಗ ಕಣ್ಣು ಮುಂದೆ ನಡೆಸ್ತಾ ಇದೆಯಾ ದೇವ್ರೆ? ಭಗವಂತ, ನಿಂದ ಏನಿಂದ ಇಲ್ಲಿವರೆಗೂ ಎಲ್ಲ ಒಳ್ಳೇದೇ ಆಗಿದೆ. ಇಡೀ ಮನೆ ತುಂಬ ಈ ಸಡಗರ ಸಂಭ್ರಮ ಯಾವಾಗ್ಲೂ ಹೀಗೆ ಇರ್ಲಪ್ಪ. ನನ್ನ ಮನೆ ನಂದಗೋಕುಲ ಆಗಿರ್ಲಿ. ಮಂಜುನಾಥ್ ಭಟ್ರೆ, ಹೋಮನ ಪ್ರಾರಂಭ ಮಾಡಿ. ಆಗ್ಬೋದು. ಮೊದಲಿಗೆ ಮಹಾಗಣಪತಿ ಪೂಜೆ ಆಗುತ್ತೆ. ನಿಮ್ಮ ಮನೆಯಲ್ಲಿ ಇನ್ನು ಮುಂದೆ ಯಾವುದೇ ಕಂಟಕಗಳು ನಡೆದೇ ಇರಲಿ ಅಂತ ಆದಿತ್ಯಾದಿ ನವಗ್ರಹ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಸಂಕಲ್ಪ ಮಾಡ್ಕೊಳ್ಳಿ, ಹೂವು ಮಂತ್ರಾಕ್ಷತೆ ತಗೊಳ್ಳಿ. ಓಂ ಸುಮುಖ ಚೈಕ ಸಂಗ್ರಾಮೇ ಸರ್ವ ಕಾರ್ಯೇಶು ವಿಘ್ನ ಸಸ್ಯ ನಿಧಾಯತೆ ಧ್ಯಾನಂ ಸಮರ್ಪಯಾಮಿ. ಯಾದಪಿ ವಿದ್ಯಾರಂಭೇ ವಾಹೇ ಚ ಪ್ರವೇಶೇ ನಿರ್ಗಮೇ ತಥಾ ಸಂಗ್ರಾಮೇ ಸರ್ವ ಕಾರ್ಯೇಶು ವಿಘ್ನ ಸಸ್ಯ ನಿಜಾಯತೆ ಧ್ಯಾನಂ ಸಮರ್ಪಯಾಮಿ. ಶ್ರೀ ಮಹಾಗಣಾಧಿಪತ ಆವಾಹಯಾಮಿ ರತ್ನ ಸಿಂಹಾಸನಂ ಸಮರ್ಪಯಾಮಿ. ಎಲ್ಲಮ್ಮ ತುಪ್ಪನೇ ಕಾಣಿಸ್ತಾ ಇಲ್ಲ. ಅದು ನನ್ನ ಹತ್ರ ಇದೆ, ನನ್ನ ಕೈಯಲ್ಲೇ ಇದೆ. ಹೌದಾ ಭಾಗ್ಯ? ಎಲ್ಲ ರೆಡಿ ಮಾಡಿದ್ದೀನಿ ಅಂದಿಯಲ್ಲೇ ಅತ್ತೆ ಅವರೇ. ಇಲ್ಲೇ ಇಟ್ಟಿದ್ದು ಅತ್ತೆ, ನಾನು ಹೋಗಿ ತಗೊಂಡು ಬರ್ತೀನಿ.
ಮಗುನ. ಚಂದ್ರು ಹೋಗ್ಲಿ ಬಿಡು, ಏನೋ ಅಚಾನಕ್ಕಾಗಿದೆ. ಊರ್ಮಿಳಾ, ತುಟ್ಟಿರೋ ಸೀರೆನ ಉಟ್ಕೊಂಡು ಪೂಜೆಗೆ ನಿಂತ್ಕೋಬಾರ್ದು, ಹೋಗಿ ಬದಲಾಯಿಸ್ಕೊಂಬಾ. ಸರಿ ಅತ್ತೆ. ಪುರೋಹಿತ್ರೆ, ಹೋಮನ ಶುರು ಮಾಡಿ. ಅನ್ನಪೂರ್ಣಮ್ಮನವ್ರೆ, ಹೋಮಕ್ಕೆ ಮುಂಚೆ ಈ ರೀತಿಯೆಲ್ಲ ಆಗೋದು ಅಪಶಕುನ. ಹೀಗೆ ಹೋಮನ ಮುಂದುವರಿಸಿದ್ರೆ ಮನೆಗೆ ಒಳ್ಳೇದಲ್ಲ. ಇದಕ್ಕೇನು ಪರಿಹಾರ ಅಂತ ಯೋಚನೆ ಮಾಡಿ. ಗೌರಿ, ಭಯ ಪಡ್ಬೇಡ. ಯಾಕಮ್ಮಿ ಅವರ ಇಷ್ಟೊಂದು ಡಲ್ ಆಗಿದ್ದೀರಾ? ಹಂಗೇನಿಲ್ಲ ಸರ್, ಯಾರಿಗೆ ನಡೆಯೋ ಕಾರ್ಯದಲ್ಲೂ ಹಿಂಗಾಯ್ತಲ್ಲ ಅಂತ ಹೊಸಿ ಮನ್ಸಿಗೆ ನೋವಾಯ್ತು. ಅರೆ ಕಮಲಿ ಅವರೇ, ಇಟ್ಸ್ ಜಸ್ಟ್ ಅನ್ ಆಕ್ಸಿಡೆಂಟ್, ಡೋಂಟ್ ವರಿ. ಸರ್, ನೀವ್ ಯಾಕೆ ಇಲ್ಲಿಗೆ ಬಂದ್ರಿ? ನಾನು ಅದು ಕಮಲಿ, ಪೂಜೆಗೆ ನೀರು ತಗೊಂಬಮ್ಮ, ಅಡುಗೆ ಮನೆಯಲ್ಲಿ ಬೆಳ್ಳಿ ಚುಂಬಲ್ ಇಟ್ಟಿದ್ದೀನಿ ನೋಡು, ಅದನ್ನ ತಗೊಂಡು. ಸರಿ ಅಜ್ಜಿ. ಚೊಂಬು ನೀರು, ಚೊಂಬಲ್ಲಿ ನೀರು ತಗೊಂಡೋಗಿ ಬಂದೆ. ಏನೋ ಒಂದು ನೆಪ ಹೇಳ್ಕೊಂಡು ಬಂದ್ಬಿಡ್ತೀರಾ ಅಲ್ವಾ? ಓ, ಅಂದ್ರೆ ಏನ್ ನಿಮ್ಮ ಮಾತಿನ ಅರ್ಥ? ಅಲ್ಲಿ ಯಾರಿಗೋ ಹೇಳಿದ ಕೆಲಸನ ಕಿತ್ಕೊಂಡು ನಾನು ನಿಮ್ಮನ್ನ ನೋಡೋದಕ್ಕೆ ಇಲ್ಲಿಗೆ ಬಂದೆ ಅಂತನಾ? ಹಂಗಂತ ನಾನು ಹೇಳಲಿಲ್ಲ, ನೀವೇ ಹೇಳಿದ್ದು. ಕೊಡಿ. ಏನಾಯ್ತು? ಲಾಕ್. ನಮ್ಮಿಬ್ರು ಕೈ ಚೊಂಬು ಒಳಗಡೆ ಲಾಕ್ ಆಗಿದೆ ಸರ್. ಕೈ ತೆಗಿರಿ ಸರ್. ಅರೆ ಅರೆ ಕಮಲಿ ಅವರೇ, ನಾನೇನ್ ಬೇಕಂತ ನಾ ಇಟ್ಕೊಂಡಿದ್ದೀನಿ? ನಿಜವಾಗ್ಲೂ ಕೈ